ಎಲ್ಲರಿಗೂ ನಮಸ್ಕಾರ. ವಿಲೇಜ್ ವೈಬ್ಸ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಶೀತ, ಕೆಮ್ಮು ಮತ್ತು ಕಫದ ಸಮಸ್ಯೆಗೆ ಮನೆಯಲ್ಲೇ ಮಾಡಬಹುದಾದ ಔಷಧಿಯನ್ನು ಮಾಡ್ತಿದ್ದೇವೆ. ಬೇಕಾಗುವ ಸಾಮಗ್ರಿಗಳು: ಬೇ ಲೀಫ್, ಪಲಾವ್ ಎಲೆ, ತುಳಸಿ, ಸಕ್ಕರೆ, ಲವಂಗ ಹಾಗೂ ಒಣಮೆಣಸು, ಶುಂಠಿ. ಇವಾಗ ಬೇ ಲೀಫನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಳ್ಳೋಣ. ಹಾಗೂ ಈ ಪುಲಾವ್ ಎಲೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತದೆ ಹಾಗೂ ಆ್ಯಂಟಿಫಂಗಲ್ ಗುಣವನ್ನು ಕೂಡ ಹೊಂದಿದೆ ಮತ್ತು ಗಟ್ಟಿಯಾಗಿರೋ ಕಫವನ್ನು ಕೂಡ ನೀರು ಮಾಡುವ ಗುಣವನ್ನು ಹೊಂದಿದೆ. ಇವಾಗ ಈ 2 ಪೀಸ್ ಶುಂಠಿಯನ್ನು ಜಜ್ಜಿಕೊಳ್ಳೋಣ. ಇವಾಗ ಒಂದು ಪಾತ್ರೆಯಲ್ಲಿ 4 ಟೀ ಸ್ಪೂನ್ ಸಕ್ಕರೆಯನ್ನು ಬಿಸಿ ಮಾಡಿಕೊಂಡು ಶುಗರ್ ಸಿರಪ್ಪನ್ನು ರೆಡಿ ಮಾಡಿಕೊಳ್ಳೋಣ. ಸಕ್ಕರೆಯನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಕರಗಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿ ಆಗ್ತದೆ, ಪರವಾಗಿಲ್ಲ. ಲೋ ಫ್ಲೇಮ್ನಲ್ಲಿ ಇದನ್ನು ಬಿಸಿ ಮಾಡಿಕೊಳ್ಳಿ. ಮೆಲ್ಟ್ ಆಗ್ತಾ ಬಂತು. ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಶುಗರ್ ಸಿರಪ್ ರೆಡಿ ಆಗುವವರೆಗೆ ಹೀಗೆ ತಿರುಗಿಸ್ತಾ ಇರಬೇಕು. ನೋಡಿ, ರೆಡಿ ಆಯಿತು ಶುಗರ್ ಸಿರಪ್. ಜೇನುತುಪ್ಪವನ್ನು ಇದರಲ್ಲಿ ಬಳಸಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸಕ್ಕರೆಯನ್ನು ಹಾಕಿ ನಾವು ಶುಗರ್ ಸಿರಪ್ಪನ್ನು ರೆಡಿ ಮಾಡಿಕೊಳ್ಬೇಕು. ಇದಕ್ಕೆ ಒಂದು ದೊಡ್ಡ ಲೋಟದಲ್ಲಿ ನೀರನ್ನು ಬಳಸಿದ್ದೇವೆ. ಶುಗರ್ ಸಿರಪ್ ಮೇಲೆ ಗಟ್ಟಿ ಆಗ್ತದೆ, ಅದನ್ನು ಹಾಗೆ ತಿರುಗಿಸಿದರೆ ಮತ್ತೆ ಅದು ನಾರ್ಮಲ್ ಸ್ಟೇಜಿಗೆ ಬರ್ತದೆ. ಅದು ಹೀಗೆ ತಿರುಗಿಸಬೇಕು. ನೋಡಿ, ಕುದೀತಾ ಇದೆ. ಇವಾಗ ಇದಕ್ಕೆ ಬೇ ಲೀಫನ್ನು ಹಾಕೋಣ ಮತ್ತು 15ರಿಂದ ತುಳಸಿ ಎಲೆ, ರಾಮ ತುಳಸಿ ಹಾಗೂ ಕೃಷ್ಣ ತುಳಸಿ ಬಳಸಬಹುದು. ಇವಾಗ ಲವಂಗ ಹಾಗೂ ಕಾಳು ಮೆಣಸನ್ನು ಹಾಕಿದ್ದೇನೆ. ಕಾಳು ಮೆಣಸು ಬೇಕಾದಲ್ಲಿ ಜಾಸ್ತಿ ಹಾಕ್ಕೊಳ್ಬಹುದು. ಮತ್ತು ಶುಂಠಿಯನ್ನು ಹಾಕಿಕೊಳ್ಳೋಣ. ಚೆನ್ನಾಗಿ ತಿರುಗಿಸಿ ಇದನ್ನು ಸ್ವಲ್ಪ ಹೊತ್ತು ಕುದಿಯಲು ಬಿಡಬೇಕು. ಒಂದು 15 ನಿಮಿಷ ಚೆನ್ನಾಗಿ ಕುದಿಬೇಕಿದು. ನಾವು ಬಳಸಿದಂತಹ ಸಾಮಗ್ರಿಗಳ ಸತ್ವಗಳು ಇದರಲ್ಲಿ ಬಿಡಬೇಕು. ಲೋ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಕುದಿಸಿ. ರೆಡಿ ಆಗ್ತಾ ಬಂತು. ಮಾಡಿಕೊಂಡಂತಹ ಸಿರಪ್ ರೆಡಿ ಆಯಿತು. ಇದು ತಣ್ಣಗಾದ ಮೇಲೆ ಇದನ್ನು ಸೋಸಿಕೊಳ್ಳೋಣ. 1 ಲೋಟ ನೀರಿನಲ್ಲಿ 1 ಕಪ್ ಆಗುವಷ್ಟು ಸಿರಪ್ ರೆಡಿ ಆಯಿತು. ಈ ಸಿರಪನ್ನು 3 ದಿನ ತೆಗೆದುಕೊಂಡ್ರೆ ಒಳ್ಳೆಯದು. ಇದನ್ನು ಫ್ರಿಜ್ನಲ್ಲಿ ಆದರೆ 15 ದಿನ ಸ್ಟೋರ್ ಮಾಡಬಹುದು. ಹೊರಗೆ ಇಡುವುದಾದರೆ 6 ದಿನ ಇಡಬಹುದು. ಇದನ್ನು ಮಕ್ಕಳಿಗಾದರೆ ದಿನದಲ್ಲಿ 1 ಸ್ಪೂನ್ ಕೊಡಬಹುದು. ದೊಡ್ಡವರಿಗಾದರೆ 2 ಸ್ಪೂನ್ ತೆಗೆದುಕೊಳ್ಬೇಕು. ಸೊ ನೋಡಿದ್ರಲ್ಲ, ಶೀತ, ಕೆಮ್ಮು, ಕಫ ನೀರಾಗಲಿಕ್ಕೆ ಮನೆಯಲ್ಲೇ ಈಸಿಯಾಗಿ ಮದ್ದನ್ನು ಹೇಗೆ ಮಾಡಬಹುದು ಅಂತ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋ ಬೇಕಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.